हाय फ्रेंड्स एलू नमस्कार ना चानलू स्वागत फ्रेंड्स वीडियो नोड़क बंद आरती बंद श्री गणेश चतुर्थी बंद कमिंग सोन वाट्सअप ट्रेडन अलर्ट मिशन आपल यावरती एडिटिंग अंत इवत वीडियो तेजी नम चल सब्सक्रेबा कूड़े सब्सक्रेबि आगे पकदल का बेल क्ली आल आपशन सेलेक्टी आगे ना यदा वो वीडियो कैदन नोटिफिकेशन मुखातर बेगो तलते वीडियो ईजी निम्बू मोबाइल नोड़कोलब फ्रेंड्स फ्रेंड्स नम टेलीग्राम ग्रूप के जॉइन आगे कूड़े जॉइन आगे अल्ली आल मेटल डोनलोडे वीडियो ईजी निम्बू मोबाइल क्रियेट मोलब फ्रेंड्स ओके फ्रेंड्स वीडियो स्किप स्टार्टिंग एंड वर्ग नोड़ प्लस सपोर्ट बनी इवत वीडियो यहाँ एडिटिंग तक निम्बू मोबाइल अलर्ट मिशन ऐप ओपन मेले प्रोजेक्ट मेले क्ली क्लीकबू इले सांग बुक मत शेक इफेक्ट प्रोजेक्ट ना डिस्क्रिप्शन बॉक्सल को फ्रेंड्स अलग नहीं अलर्ट मिशन के शो मे शो मू सांग बुक ओपन मेरती ओपन मेले नेक्स्ट नहीं बुक मार्क स्टाप को स्टाप प्लस सेकंड मेले क्ली मीडिया इमेज सेलेक्ट मे थ्री डॉट मेले क्ली फुल कंपोजिशन ऐरिया मेले क्ली इमेज फुल स्क्रीन मे नेक्स्ट बुक मार्क स्टाप को इमेज बुक मार्क हेच्चर इमेज कतरे मेले क्लीकबू कट मे मत प्लस सेकंड मेले क्ली मीडियादेट इमेज सेलेक्ट मे थ्री डॉट मेले क्ली फुल स्क्रीन मी आगे नेक्स्ट बुक मार्क स्टाप को इमेज नीटा कट मे इमेज सेलेक्ट मू फुल स्क्रीन मे नीटा कट मे नीटा कट मे इले ना यूज इमेजस नम टेलीग्राम ग्रूपल फ्रेंड्स अलग डोनलोडू यूज मेरे इमेज सेलेक्ट मे मत फुल स्क्रीन मी नेक्स्ट बुक मार्क स्टाप को इमेज कट मे कट मे मत नेक्स्ट नहीं प्लस सेकंड मेले क्ली मीडियादी इमेज सेलेक्ट मे सेलेक्ट थ्री डॉट मेले क्ली फुल स्क्रीन मी नेक्स्ट बुक मार्क स्टाप को इमेज नीटा कट मे इलेमेंगे इश इमेज हाँ एडिटिंग मोबाइल नेक्स्ट मूवी ट्रांसफर मेले क्ली फुल स्क्रीन मी फुल स्क्रीन मू नेक्स्ट बुक मार्क स्टाप को हेच्चर इमेज कट मे मत प्लस सेकंड मेले क्ली मीडियादी इमेज सेलेक्ट मी फुल स्क्रीन मी इत रीत इमेज नीटा कट मे कट मे ना इमेजस नीटा कट मेरती नीटा कट मे फ्रेंड्स ओके फ्रेंड्स इत रीत बुक मार्कदेटा इमेजस कट मे कट मे इमेज नीटा कट मे नेक्स्ट रिटर्न बैक बनी बैक बंदू शेक एफेक्ट प्रोजेक्ट ओपन मे ओपन मे मोदन इमेज मेले क्ली एफेक्ट मेले क्ली थ्री डॉट मेले क्ली कापी एफेक्ट एफेक्ट कापी आगते बैक बंद इले मत मंत प्रोजेक्ट ओपन मेरती ओपन मेले इमेज मेले क्ली एफेक्ट मेले क्ली थ्री डॉट मेले क्ली पेस्ट एफेक्ट अंत नेक्स्ट इमेज मेले क्ली एफेक्ट मेले क्ली एफेक्ट पेस्ट मे मत नेक्स्ट मोर इमेज मेले क्ली एफेक्ट पेस्ट मे पेस्ट मे इमेज मेले क्ली इमेज के एफेक्ट पेस्ट मे ಎತ್ತಿ ಎಫೆಕ್ಟ್ ಅನ್ನು ಪೇಸ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್ ನೀಟಾಗಿ ಇಲ್ಲಿ ಎಲ್ಲ ಇಮೇಜಸ್ ಗೆ ಎಫೆಕ್ಟ್ ಅನ್ನು ಆಡ್ ಮಾಡ್ಕೊಳ್ಳಬೇಕಾಗುತ್ತೆ ಎತ್ತಿ ಆಡ್ ಮಾಡ್ಕೊಳ್ಳಿ ಫ್ರೆಂಡ್ಸ್ ನೆಕ್ಸ್ಟ್ ಇಮೇಜ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ಎತ್ತಿ ಪೇಸ್ಟ್ ಎಫೆಕ್ಟ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ಎತ್ತಿ ಪೇಸ್ಟ್ ಮಾಡ್ಕೊಂಡ್ರೆ ಇಮೇಜಸ್ ಗೆ ಎಫೆಕ್ಟ್ ಪೇಸ್ಟ್ ಆಗುತ್ತೆ ಫ್ರೆಂಡ್ಸ್ ಓಕೆ ಫ್ರೆಂಡ್ಸ್ ನೀವು 4.18 ಮಿಲಿಮೀಟರ್ ವರೆಗೆ ಈ ಒಂದು ಮೊದಲನೇ ಎಫೆಕ್ಟ್ ಅನ್ನು ಆಡ್ ಮಾಡ್ಕೊಳ್ಳಬೇಕಾಗುತ್ತೆ ಆಡ್ ಮಾಡ್ಕೊಳ್ಳಿ ನೆಕ್ಸ್ಟ್ 4.18 ಮಿಲಿಮೀಟರ್ ಗೆ ಸ್ಟಾಪ್ ಕೊಟ್ಟು ಬ್ಯಾಕ್ ಮಾಡಿ ಬ್ಯಾಕ್ ಬಂದ್ಬಿಟ್ಟು ಶೇಕ್ ಎಫೆಕ್ಟ್ ಅನ್ನು ಒಂದು ಪ್ರಾಜೆಕ್ಟ್ ಅನ್ನು ಓಪನ್ ಮಾಡ್ಕೊ ಓಪನ್ ಮಾಡ್ಕೊಂಡು ಎರಡನೇ ಇಮೇಜ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಎಫೆಕ್ಟ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಥ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಕಾಪಿ ಎಫೆಕ್ಟ್ ಅಂತ ಕೂಡ ಎಫೆಕ್ಟ್ ಕಾಪಿ ಆಗುತ್ತೆ ನೆಕ್ಸ್ಟ್ ಮಾಡ್ತಾ ಇರುವಂತ ಪ್ರಾಜೆಕ್ಟ್ ಅನ್ನು ಓಪನ್ ಮಾಡ್ಕೊ ಫ್ರೆಂಡ್ಸ್ ಈ ರೀತಿ ಓಪನ್ ಮಾಡ್ಕೊಂಡ್ಬಿಟ್ಟು ಹಾಗೆ ಸ್ಕ್ರೋಲ್ ಮಾಡ್ಕೊಳ್ಳಿ ಸ್ಕ್ರೋಲ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ ತೋರಿಸ್ತಾ ಇದೆ ನಿಮಗೆ ಈ ರೀತಿ ಸ್ಕ್ರೋಲ್ ಮಾಡ್ಕೊಳ್ಳಬೇಕಾಗುತ್ತೆ ನೀಟಾಗಿ 4.18 ಮಿಲಿಮೀಟರ್ ಗೆ ಸ್ಟಾಪ್ ಕೊಡಿ ಅಲ್ಲಿಂದ ನೀವು ಒಂದು ಇಮೇಜ್ ಗ್ಯಾಪ್ ಕೊಡಿ ಒಂದು ಇಮೇಜ್ ಗ್ಯಾಪ್ ಕೊಟ್ಟು ನೆಕ್ಸ್ಟ್ ನೀವು 6.3 ಮಿಲಿಮೀಟರ್ ಗೆ ಸ್ಟಾಪ್ ಕೊಡಬೇಕಾಗುತ್ತೆ ಸ್ಟಾಪ್ ಕೊಡಿ ಸ್ಟಾಪ್ ಕೊಟ್ಟು ಈ ಒಂದು ಇಮೇಜ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ ಎಫೆಕ್ಟ್ ಮೇಲೆ ಕ್ಲಿಕ್ ಮಾಡ್ಕೊಂಡು 3 ಡಾಟ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಪೇಸ್ಟ್ ಎಫೆಕ್ಟ್ ಅಂತ ಕೊಡಿ ಎಫೆಕ್ಟ್ ಪೇಸ್ಟ್ ಆಗುತ್ತೆ ಈ ಎಫೆಕ್ಟ್ ಅನ್ನು ಪೇಸ್ಟ್ ಮಾಡ್ಕೊಂಡ ಮೇಲೆ ನೆಕ್ಸ್ಟ್ ನೀವು ರಿಟರ್ನ್ ಬ್ಯಾಕ್ ಬನ್ನಿ ಬ್ಯಾಕ್ ಬಂದು
ಶೇಕ್ ಎಫೆಕ್ಟ್ ಅನ್ನೋ ಒಂದು ಪ್ರಾಜೆಕ್ಟ್ ಅನ್ನು ಓಪನ್ ಮಾಡ್ಕೊಂಡು ಮೂರನೇ ಇಮೇಜ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಎಫೆಕ್ಟ್ ಮೇಲೆ ಕ್ಲಿಕ್ ಮಾಡ್ಕೊಂಡು ತ್ರೂ ಡಾಟ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಕಾಪಿ ಎಫೆಕ್ಟ್ ಅಂತ ಕೂಡ ಎಫೆಕ್ಟ್ ಕಾಪಿ ಆಗುತ್ತೆ. ನೆಕ್ಸ್ಟ್ ಬ್ಯಾಕ್ ಬನ್ನಿ, ಮಾಡ್ತಾ ಇರುವಂಥ ಪ್ರಾಜೆಕ್ಟ್ ಅನ್ನು ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಬಿಟ್ಟು ಹಾಗೆ ಸ್ಕ್ರೋಲ್ ಮಾಡ್ಕೊಳ್ಳಿ. ಸ್ಕ್ರೋಲ್ ಮಾಡ್ಕೊಂಬಿಟ್ಟು 4.18 mm ಸ್ಟಾಪ್ ಕೊಡಿ. ಸ್ಟಾಪ್ ಕೊಟ್ಟು ಈ ಒಂದು ಇಮೇಜ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಎಫೆಕ್ಟ್ ಮೇಲೆ ಕ್ಲಿಕ್ ಮಾಡ್ಕೊಂಡು ತ್ರೂ ಡಾಟ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಪೇಸ್ಟ್ ಎಫೆಕ್ಟ್ ಅಂತ ಕೊಡಿ. ನೆಕ್ಸ್ಟ್ ಎಫೆಕ್ಟ್ ಪೇಸ್ಟ್ ಆಗುತ್ತೆ. ಈ ಒಂದು ಎಫೆಕ್ಟ್ ಎಫೆಕ್ಟ್ ಈ ಒಂದು ಇಮೇಜಸ್ಗೆ ಎಫೆಕ್ಟನ್ನು ಆ್ಯಡ್ ಮಾಡ್ಕೊಂಡ್ಮೇಲೆ ಈ ಒಂದು ಇಮೇಜ್ಗೆ ಆ್ಯಪ್ ಕೊಟ್ಟು ನೆಕ್ಸ್ಟ್ 7.29 mm ಈ ಎಲ್ಲ ಇಮೇಜಸ್ಗೆ ನೀವು ಈ ಒಂದು ಮೂರನೇ ಎಫೆಕ್ಟನ್ನು ಆ್ಯಡ್ ಮಾಡ್ಕೊಳ್ಬೇಕಾಗುತ್ತೆ. ಆ್ಯಡ್ ಮಾಡ್ಕೊಳ್ಳಿ. ನೆಕ್ಸ್ಟ್ 7.23 mm ಸ್ಟಾಪ್ ಕೊಟ್ಟು ಇಮೇಜ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಎಫೆಕ್ಟ್ ಮೇಲೆ ಕ್ಲಿಕ್ ಮಾಡ್ಕೊಂಡು ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಪೇಸ್ಟ್ ಅಂತ ಕೊಡಿ. ಹಾಗೆ ನೆಕ್ಸ್ಟ್ ಇಮೇಜ್ ಮೇಲೆ ಕ್ಲಿಕ್ ಮಾಡ್ಕೊಂಬಿಟ್ಟು ಇರ್ತೀವಿ ಎಫೆಕ್ಟ್ ಅಂತ ಎಫೆಕ್ಟನ್ನು ಪೇಸ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಮೇಜ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಎಫೆಕ್ಟ್ ಮೇಲೆ ಕ್ಲಿಕ್ ಮಾಡ್ಕೊಂಬಿಟ್ಟು ಇರ್ತೀವಿ ಎಫೆಕ್ಟನ್ನು ಪೇಸ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಪೇಸ್ಟ್ ಮಾಡ್ಕೊಳ್ಳಿ. ಇಲ್ಲಿ ನಾ ಎಲ್ಲ ಇಮೇಜಸ್ಗೆ ಈ ಒಂದು ಎಫೆಕ್ಟನ್ನು ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇದೇ ರೀತಿ ನೀವು ಎಲ್ಲ ಇಮೇಜಸ್ಗೆ ಎಫೆಕ್ಟನ್ನು ಪೇಸ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಪೇಸ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇರ್ತಿ ಇಮೇಜ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಎಫೆಕ್ಟ್ ಮೇಲೆ ಕ್ಲಿಕ್ ಮಾಡ್ಕೊಂಡು ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಪೇಸ್ಟ್ ಅಂತ ಕೊಡಿ. ಹಾಗೆ ನೆಕ್ಸ್ಟ್ ಇಮೇಜ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಎಫೆಕ್ಟ್ ಮೇಲೆ ಕ್ಲಿಕ್ ಮಾಡ್ಕೊಂಡು ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಪೇಸ್ಟ್ ಅಂತ ಕೊಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ರೀತಿ ನೀವು ಎಲ್ಲ ಇಮೇಜಸ್ಗೆ ಎಫೆಕ್ಟನ್ನು ಆ್ಯಡ್ ಮಾಡ್ಕೊಳ್ಬೇಕಂತೆ. ಆ್ಯಡ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಮೇಜ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಎಫೆಕ್ಟ್ ಮೇಲೆ ಕ್ಲಿಕ್ ಮಾಡ್ಕೊಂಬಿಟ್ಟು ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡ್ಕೊಂಬಿಟ್ಟು ಎಫೆಕ್ಟನ್ನು ಪೇಸ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ರೀತಿಯಾಗಿ ನೀವು ಎಲ್ಲ ಇಮೇಜಸ್ಗೆ ಎಫೆಕ್ಟನ್ನು ಆ್ಯಡ್ ಮಾಡ್ಕೊಂಬಿಟ್ಟು ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಈ ರೀತಿ ಒಂದು ಬ್ಯೂಟಿಫುಲ್ಲು ಶ್ರೀ ಗಣೇಶ ಚತುರ್ಥಿಯ ಒಂದು ಕಮಿಂಗ್ ಶೋನ ವಾಟ್ಸಪ್ ಕಳಿಸಿ ಈಜಿಯಾಗಿ ನಿಮ್ಮ ಒಂದು ಅಲರ್ಟ್ ಮಿಷನ್ ಆ್ಯಪಲ್ಲಿ ನೀವು ಕ್ರಿಯೇಟ್ ಮಾಡ್ಕೊಳ್ಬೋದು ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ರೀತಿ ಎಡಿಟಿಂಗ್ ಮಾಡ್ಕೊಂಡ್ಮೇಲೆ ಪ್ಲೇ ಮಾಡ್ಕೊಂಬಿಟ್ಟು ನೋಡ್ಕೊಳ್ಳಿ ಫ್ರೆಂಡ್ಸ್. ನಾ ಯೂಸ್ ಮಾಡುವಂಥ ಎಲ್ಲ ಮೆಟೀರಿಯಲ್ಸು ನಮ್ಮ ಟೆಲಿಗ್ರಾಮ್ ಗ್ರೂಪ್ ಲೇ ಫ್ರೆಂಡ್ಸ್ ಎಲ್ಲ ಡೌನ್ಲೋಡ್ ಮಾಡ್ಕೊಂಬಿಟ್ಟು ಯೂಸ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಥ್ಯಾಂಕ್ ಯು ಫ್ರೆಂಡ್ಸ್. ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ.